ಹಾಯ್ ನಮಸ್ತೆ, ವೆಲ್ಕಮ್ ಟು ಮಸಾಲಾ ಚಾಯ್ ಪ್ರಾಡಕ್ಟ್ ರಿವ್ಯೂಸ್. ನಾನು ಅಕ್ಷಯ್. ಇವತ್ತು ನಮ್ಮ ಹತ್ರ ರಿವ್ಯೂ ಮಾಡೋಕ್ಕೆ ಇರುವಂಥ ಪ್ರಾಡಕ್ಟ್ 1:18 ಸ್ಕೇಲ್ 4-wheel ಡ್ರೈವ್ ರ್ಯಾಲಿ ಕಾರ್. ಇದನ್ನು ಮಾನ್ಸ್ಟರ್ ಟ್ರಕ್ ಅಂತಾರೆ. ಇದು ಚಿಕ್ಕ ಮಕ್ಕಳು ಆಟ ಆಡೋ ಆಟ ಸಾಮಾನು ಅಲ್ಲ, ಇದನ್ನು ದೊಡ್ಡವರು ಕೂಡ ಆಟ ಆಡೋಕ್ಕೆ ಯೂಸ್ ಮಾಡ್ಬೋದು. ಹೇಗೆ ಅಂತ ಹೇಳ್ತೀರಾ? ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡ್ತಾ ತೋರಿಸ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆನ ಹೊಡೀರಿ. ಓಕೆ, ಸರಿ, ಹಾಗಾದರೆ ಬಿಚ್ಚಿ ನೋಡೋಣ ಒಳಗೆ ಏನಿದೆ ಅಂತ. ಓಕೆ, ಬಂತ್. ವಾವ್, ಕಾರ್ ಚೆನ್ನಾಗಿದೆ ನೋಡಿ. ಶಾಕ್ ಅಬ್ಸರ್ ಎಲ್ಲ ಹೆಂಗಿದೆ, ನೋಡಿ. ಹಿಂದ್ಗಡೆ ಒಂದು ಇದು ಸ್ಟೆಪ್ನಿನೂ ಕೊಟ್ಟಿದ್ದಾರೆ, ಬಟ್ ಸಾರಿ, ಈ ಕಾರಿಗೆ ಯೂಸ್ ಆಗಲ್ಲ. ಅದು ಅಲ್ಲದೆ ಬಾಕ್ಸಲ್ಲಿ ಇನ್ನೂ ಏನೇನಿದೆ ನೋಡೋಣ ಬನ್ನಿ. ಓ, ಬ್ಯಾಟ್ರೀಸ್. ಕಾರ್ ಜೊತೆ ನಮಗೆ ಅದರ ರಿಮೋಟ್ ಕಂಟ್ರೋಲ್ ಸಿಗುತ್ತೆ. ಇದರಿಂದ ನಾವು ಈ ಕಾರ್ನ ಕಂಟ್ರೋಲ್ ಮಾಡ್ಬೋದು. ಅದ್ರ ಜೊತೆಗೆ ನಮಗೆ ರೀಚಾರ್ಜಬಲ್ ಬ್ಯಾಟ್ರೀಸ್ ಕೊಟ್ಟಿದ್ದಾರೆ. ಬನ್ನಿ ಇದನ್ನು ಇನ್ಸ್ಟಾಲ್ ಮಾಡೋಣ, ನೋಡೋಣ ಹೇಗಿದೆ ನಮ್ಮ ಕಾರಲ್ಲಿ ದಮ್ಮು ಅಂತ. ಓಕೆ, ಸೊ ನಾನಿವಾಗ ಬ್ಯಾಟ್ರಿ ಹಾಕಿ, ಸೆಲ್ಸ್ ಎಲ್ಲ ಹಾಕಿ ರಿಮೋಟ್ ಕಂಟ್ರೋಲ್ ಕಾರ್ನ ರೆಡಿ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಾ? ಓ ಓ ಓ ಓ ಇಲ್ಲೇ ತಿರುಗಿಸಿದ್ರೆ ಎಲ್ಲ ತಿರುಗುತ್ತೆ. ರೈಟ್ ಸೈಡಿಗೆ ಬೇಕಾದ್ರೆ ರೈಟ್ ಸೈಡಿಗೆ ತಿರುಗಿಸ್ಬೋದು, ಲೆಫ್ಟ್ ಸೈಡಿಗೆ ಬೇಕಾದ್ರೆ ರೈಟ್ ಸೈಡ್ ತಿರುಗಿಸ್ಬೋದು. ಯೂಶಲಿ ನಾರ್ಮಲ್ ರಿಮೋಟ್ ಕಂಟ್ರೋಲ್ ಕಾರ್ಸ್ ಎಲ್ಲ ನಿಮಗೆ 2-ವೇ ರೊಟೇಟರ್ ಇರುತ್ತೆ, ಬಟ್ ಇದರಲ್ಲಿ ನಿಮಗೆ 4-ವೇ ರೊಟೇಟರ್ ಇದೆ. ಬ್ಯಾಟ್ರಿ ಲೈಫ್ ನಿಮಗೆ ಒಂದೇ ಡಿಸಪಾಯಿಂಟ್ಮೆಂಟ್. ಏನಕ್ಕೆ ಅಂತ ಹೇಳಿದ್ರೆ ಅದು ಬರೀ 20 ಮಿನಿಟ್ಸ್ ಬರುತ್ತೆ. 20 ನಿಮಿಷ ಒಂದ್ಸತಿ ಬ್ಯಾಟ್ರಿ ಚಾರ್ಜ್ ಮಾಡಿದ್ರಿ ಅಂತ ಹೇಳಿದ್ರೆ 20 ನಿಮಿಷ ಆರಾಮಾಗಿ ಆಡ್ಬೋದು. ಸಿಕ್ಕಾಪಟ್ಟೆ ಫಾಸ್ಟ್ ಇದೆ. ನನಗೆ ಭಯ ಆಗ್ತಿದೆ ಎಲ್ಲಿ ಬಿದ್ದೋಗುತ್ತೆ ಅಂತ ಅಂದ್ಬಿಟ್ಟು. ಮಾನ್ಸ್ಟರ್ ಟ್ರಕ್ ಆಗಿರೋದ್ರಿಂದ ನಿಮಗೆ ಜಾಸ್ತಿ ಡ್ಯಾಮೇಜ್ ಆಗಲ್ಲ ಕಾರು. ನಿಮಗೆ ಎಲ್ಲ ಕಡೆ ಬಿದ್ದು ಎದ್ದೂ ಬರುತ್ತೆ. ಇದು ಒಳಗಡೆ ಒಂದು ಚಿಕ್ಕ ಲೈಟ್ ಇಟ್ಟಿದ್ದಾರೆ. ನೀವು ಗಿಫ್ಟ್ ಎಲ್ಲ ಮಾಡ್ತೀರಾ ಅಂತ ಹೇಳಿದ್ರೆ, ಮಕ್ಕಳಿಗೆ ಯಾರಿಗಾರು ಗಿಫ್ಟ್ ಕೊಡಬೇಕು ಅಥವಾ ಯೂತ್ಸ್ಗೆ ಕೊಡಬೇಕು ಅಂತ ಹೇಳಿದ್ರೆ, ಈವನ್ ಯೂತ್ಸ್ ವಿಲ್ ಲೈಕ್ ದಿಸ್. ಬಿಕಾಸ್ ನಾನು ಅವಾಗಿಂದ ಇಟ್ಕೊಂಡು ಆಟ ಆಡ್ತಾ ಕೂತಿದ್ದೀನಿ. ನನಗೆ ರಿವ್ಯೂ ಮಾಡೋದಕ್ಕಿಂತ ಜಾಸ್ತಿ ಇದನ್ನು ಆಟ ಆಡ್ತಾ ಕೂರೋಣ ಅಂತ ಅನಿಸ್ಬಿಟ್ಟಿದೆ. ಇದು ಜಾಯ್ಸ್ಟಿಕ್ ಮಾತ್ರ ತುಂಬ ಚೆನ್ನಾಗಿದೆ, ಕೈಯಲ್ಲಿ ಹಿಡ್ಕೋಬೋದು. ಇಲ್ಲಿ ನಿಮಗೆ ಆಕ್ಸಿಲೇಟ್ರ್ ಫ್ರಂಟು ರಿವರ್ಸು, ಇಲ್ಲಿ ನಿಮಗೆ ಟರ್ನ್ ಆಗುತ್ತೆ ರೈಟು ಲೆಫ್ಟು. ಕಾರ್ ಬಿಲ್ಡ್ ಡಿಸೈನ್ ಚೆನ್ನಾಗಿದೆ. ಇಲ್ಲಿ ನಿಮಗೆ 4-ವೇ ರೊಟೇಟರ್ ಇದೆ. ಕೆಳಗಡೆ 2 ಮೋಟರ್ಸ್ ಇಟ್ಟಿದ್ದಾರೆ. ಆಯಿತಾ, ಇಲ್ಲಿ 2 ಸೂಪರ್ ಆಗಿದೆ. ಸಸ್ಪೆನ್ಷನ್ ಚೆನ್ನಾಗಿದೆ, ಒಳ್ಳೆ ಸ್ಟ್ರಾಂಗ್ ಸಸ್ಪೆನ್ಷನ್ ಇದೆ. ಸೊ ನೋಡೋದಲ್ಲ, ಈ ರಿಮೋಟ್ ಕಂಟ್ರೋಲ್ ಕಾರ್ ನಿಮಗೆ ಇಷ್ಟ ಆಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅದ್ರ ಮುಖಾಂತರ ನೀವು ಈ ಪ್ರಾಡಕ್ಟ್ನ ಬೈ ಮಾಡ್ಬೋದು. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆನ ಹೊಡಿಬೋದು. ಹೋಗ್ತಾ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ಅವರು ಅವ್ರ ಫ್ರೆಂಡ್ಸ್ಗೆ ಶೇರ್ ಮಾಡೋಕ್ಕೆ ಹೇಳೋದನ್ನು ಮರಿಬೇಡಿ. ಇದು ಅಕ್ಷಯ್ ಫ್ರಮ್ ಮಸಾಲಾ ಚಾಯ್ ಪ್ರಾಡಕ್ಟ್ ರಿವ್ಯೂಸ್. ಸಿ ಯು ಇನ್ ದ ನೆಕ್ಸ್ಟ್ ಒನ್.